फ्रेंड्स वेलकम टू होम रेमेडीज कन्नड़ यूट्यूब चैनल इवत्तिन विशेष थायरॉइड तोंदरेगे मने मद्दुगळन्नु नोडोण थायरॉइड ಈ ಒಂದು ಹೆಸರು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನವರು ಕೇಳಿರುತ್ತೀರಿ ಆದರೆ ಅದೇನೆಂಬುದು ಅನೇಕರಿಗೆ ತಿಳಿದಿಲ್ಲ ಎಂಬುದೇ ವಾಸ್ತವ ಥೈರಾಯ್ಡ್ ಗಂಟಲಿನಲ್ಲಿ ಕಂಡುಬರುವ ಒಂದು ರೀತಿಯ ಗ್ರಂಥಿಯಾಗಿದೆ ಥೈರಾಯ್ಡ್ ಸಮಸ್ಯೆ ಈಗ ಹೆಚ್ಚಿನವರಲ್ಲಿ ಕಂಡುಬರುತ್ತಿದೆ ಈ ಕಾಯಿಲೆ ಭಯಪಡುವಂತಹ ಕಾಯಿಲೆ ಅಲ್ಲದಿದ್ದರೂ ಇದಕ್ಕೆ ಚಿಕಿತ್ಸೆ ಸರಿಯಾಗಿ ತೆಗೆದುಕೊಳ್ಳದಿದ್ದರೆ ಅಪಾಯ ಚಿಟ್ಟೆಯ ಆಕಾರದಲ್ಲಿರುವ ಇದು ಶ್ವಾಸನಾಳವನ್ನು ಅಪ್ಪಿ ಹಿಡಿದಂತೆ ಕಾಣಿಸುತ್ತದೆ ಈ ಗ್ರಂಥಿಯು ದೇಹದ ಚಯಾಪಚಯವನ್ನು ನಿಯಂತ್ರಿಸುತ್ತದೆ ಥೈರಾಯ್ಡ್ ಸಮಸ್ಯೆ ಇರುವ ಜನರಲ್ಲಿ ಈ ಗ್ರಂಥಿ ಸರಿಯಾಗಿ ಕಾರ್ಯನಿರ್ವಹಿಸುವುದಿಲ್ಲ ಈ ಕಾರಣದಿಂದಾಗಿ ಥೈರಾಯ್ಡ್ ಹಾರ್ಮೋನ್ ಕಡಿಮೆಯಾಗುತ್ತದೆ ಅಥವಾ ಹೆಚ್ಚಾಗುತ್ತದೆ ಇಂದು 10 ಮಹಿಳೆಯರಲ್ಲಿ 2 ಮಹಿಳೆಯರು ಹೈಪೋಥೈರಾಯ್ಡ್ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಈ ರೋಗದಲ್ಲಿ ನಿರಂತರ ತೂಕ ಹೆಚ್ಚಾಗುತ್ತದೆ ನಂತರ ಅದನ್ನು ಕಡಿಮೆ ಮಾಡಲು ಸಾಕಷ್ಟು ಹರಸಾಹಸ ಪಡೆಯಬೇಕಾಗುತ್ತದೆ ಹಾರ್ಮೋನ್ ಮಟ್ಟದಲ್ಲಿ ವ್ಯತ್ಯಾಸ ಆಗುವುದರಿಂದ ಆರೋಗ್ಯ ಸಮಸ್ಯೆ ಕಾಣಿಸುತ್ತದೆ T3, T4 ಕಡಿಮೆ ಆದರೆ ಹೈಪೋಥೈರಾಯ್ಡಿಸಮ್ ಸಮಸ್ಯೆ ಉಂಟಾಗುತ್ತದೆ ಥೈರಾಯ್ಡ್ ಎಂಬುದು ತಾನಾಗಿಯೇ ಗುಣವಾಗುವ ಸಮಸ್ಯೆ ಹಿಂದೆಲ್ಲ ಥೈರಾಯ್ಡ್ ಸಮಸ್ಯೆ ಎಂದರೆ ಅಯೋಡಿನ್ ಕೊರತೆಯಿಂದ ಉಂಟಾಗುವ ಒಂದು ಕಾಯಿಲೆ ಎಂದಷ್ಟೇ ತಿಳಿದಿತ್ತು ಆದರೆ ಇಂದು ಉಪ್ಪಿನಲ್ಲಿ ಅಯೋಡಿನ್ ಅಂಶ ಕಡ್ಡಾಯವಾಗಿರುವುದರಿಂದ ಆ ಬಗೆಯ ಥೈರಾಯ್ಡ್ ಸಮಸ್ಯೆ ನಿವಾರಣೆಯಾಗಿದೆ ಆದರೆ ಇಂದು ಕಾಣಿಸಿಕೊಳ್ಳುವ ಥೈರಾಯ್ಡ್ ಸಮಸ್ಯೆಗಳನ್ನು ಔಷಧದಿಂದ ತಡೆಯಲಾಗದು ಥೈರಾಯ್ಡ್ ಸಮಸ್ಯೆಗಳಿಗೆ ಯಾವುದೇ ನಿಗದಿತ ಚಿಕಿತ್ಸೆ ಎಂಬುದಿಲ್ಲ ಜನರು ನಿಯಮಿತ ಔಷಧಗಳ ಸೇವನೆ ಹಾಗೂ ಕಾಲಕಾಲಕ್ಕೆ ತಜ್ಞ ವೈದ್ಯರಿಂದ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವುದು ಅಗತ್ಯ ಇದಕ್ಕೆ ಕಾರಣಗಳೇನು ಎಂದರೆ ಶರೀರದೊಳಗೆ ರೋಗ ನಿರೋಧಕ ಶಕ್ತಿ ತಯಾರಿಸುವ ಗ್ರಂಥಿ ಕೆಲಸ ಮಾಡದೆ ಹಾಗೆ ಮಾಡುವುದು ಮುಖ್ಯ ಕಾರಣ ಇದು ಕೂಡ ಆಟೋ ಇಮ್ಯುನಿ ಡಿಸಾರ್ಡರ್ ಇದ್ದ ಹಾಗೆ ಇದು ಸ್ತ್ರೀಯರಲ್ಲಿ ಹೆಚ್ಚು ಚಿಕ್ಕ ಮಕ್ಕಳಲ್ಲಿ ಕಂಡು ಬಂದರೆ ದೈಹಿಕ ಹಾಗೂ ಮಿದುಳಿನ ಬೆಳವಣಿಗೆಗೆ ಸಮಸ್ಯೆ ಉಂಟು ಮಾಡಬಹುದು ಕೆಲವರಲ್ಲಿ ಹುಟ್ಟಿನಿಂದಲೇ ಕಂಡು ಬರುತ್ತದೆ ಆದ್ದರಿಂದ ಸಮಸ್ಯೆಯನ್ನು ಆರಂಭದಲ್ಲೇ ಗುರುತಿಸುವುದು ಮುಖ್ಯ ಈ ಸಮಸ್ಯೆಗೆ ಶಾರೀರಿಕ ಹಾಗೂ ಮಾನಸಿಕ ಲಕ್ಷಣ ಅರಿತು ಚಿಕಿತ್ಸೆ ನೀಡಲಾಗುವುದು ಇದರ ಲಕ್ಷಣಗಳೇನೆಂಬುದನ್ನು ನೋಡೋಣ ಒಂದು ವೇಳೆ ಹೆಚ್ಚಾದರೂ ಕಷ್ಟ ಕಡಿಮೆಯಾದರೂ ಕಷ್ಟ ಇವೆರಡೂ ಸ್ಥಿತಿಗಳನ್ನು ವೈದ್ಯ ವಿಜ್ಞಾನ ಹೈಪೋಥೈರಾಯ್ಡಿಸಮ್ ಅಗತ್ಯಕ್ಕೂ ಕಡಿಮೆ ಸ್ರವಿಸುವುದು ಮತ್ತು ಹೈಪರ್ ಥೈರಾಯ್ಡಿಸಮ್ ಅಗತ್ಯಕ್ಕಿಂತಲೂ ಹೆಚ್ಚು ಸ್ರವಿಸುವುದು ಎಂದು ವರ್ಗಿಸಲಾಗಿದೆ ಈ ಸ್ಥಿತಿಗಳು ಸಾಮಾನ್ಯಕ್ಕಿಂತ ಎಷ್ಟು ಮಟ್ಟದಲ್ಲಿ ಹೆಚ್ಚು ಅಥವಾ ಕಡಿಮೆ ಇವೆ ಎಂಬುದನ್ನು ಅನುಸರಿಸಿ ದೇಹಕ್ಕೆ ಎದುರಾಗುವ ತೊಂದರೆಗಳು ಭಿನ್ನವಾಗಿರುತ್ತವೆ ಕೊಂಚ ಪ್ರಮಾಣದ ವ್ಯತ್ಯಾಸದಿಂದ ಭಿನ್ನತೆ ಹಸಿವಿಲ್ಲದಿರುವುದು ಮಲಬದ್ಧತೆ ಸುಸ್ತು ತೂಕದಲ್ಲಿ ಏರಿಳಿತ ಅಥವಾ ದೇಹದಲ್ಲಿ ಶಕ್ತಿಯ ಉಡುಗುವಿಕೆ ಮೊದಲಾದವು ಕಾಣಿಸಿಕೊಳ್ಳಬಹುದು ಹೈಪೋಥೈರಾಯ್ಡಿಸಮ್ ಎಂದರೆ ಥೈರಾಯ್ಡ್ ಗ್ರಂಥಿ ಅಗತ್ಯಕ್ಕಿಂತ ಕಡಿಮೆ ಪ್ರಮಾಣದ ಥೈರಾಯ್ಡ್ ಹಾರ್ಮೋನ್ ಉತ್ಪತ್ತಿ ಮಾಡುತ್ತದೆ ಇದರ ಸಾಧಾರಣ ಗುಣಲಕ್ಷಣಗಳೆಂದರೆ ಒಣ ಚರ್ಮ ಮಲಬದ್ಧತೆ ಶೀತ ಮಾನಸಿಕ ಖಿನ್ನತೆ ಹೈಪೋಥೈರಾಯ್ಡಿಸಮ್ ಸಮಸ್ಯೆ ಹೊಂದಿರುವವರ ದೇಹದಲ್ಲಿ ಥೈರಾಯ್ಡ್ ಗ್ರಂಥಿಯು ಅಗತ್ಯಕ್ಕಿಂತ ಹೆಚ್ಚಿನ ಹಾರ್ಮೋನ್ ಉತ್ಪತ್ತಿ ಮಾಡುತ್ತದೆ ಈ ಸಮಸ್ಯೆಯ ಸಾಮಾನ್ಯ ಗುಣಲಕ್ಷಣ ಎಂದರೆ ಹೆಚ್ಚಿದ ಹೃದಯ ಬಡಿತ ಮಾನಸಿಕ ಆತಂಕ ಹೆಚ್ಚಿದ ಕರುಳಿನ ಚಲನೆ ವಿಪರೀತ ಬೆವರುವುದು ಇತ್ಯಾದಿ ಥೈರಾಯ್ಡ್ ಸಮಸ್ಯೆಗೆ ವೈದ್ಯಕೀಯ ಔಷಧಿಗಳು ಇರುವುದು ನಮಗೆ ಗೊತ್ತೇ ಇದೆ ಆದರೆ ಆಯುರ್ವೇದದಲ್ಲಿ ಇದಕ್ಕೆ ಸುಲಭ ಚಿಕಿತ್ಸೆಗಳು ಲಭ್ಯವಿದ್ದು ಜನರಿಗೆ ಇವುಗಳ ಬಗ್ಗೆ ಅಷ್ಟಾಗಿ ಇದುವರೆಗೆ ತಿಳಿದಿಲ್ಲ ನಿಮ್ಮ ಥೈರಾಯ್ಡ್ ಸಮಸ್ಯೆ ಆಯುರ್ವೇದ ಅಭ್ಯಾಸಗಳಿಂದ ನಿಯಂತ್ರಣ ಮಾಡಬಹುದು ಎಂದರೆ ನೀವು ನಂಬಲೇಬೇಕು ಆಯುರ್ವೇದ ಹೇಳುವ ಪ್ರಕಾರ ಥೈರಾಯ್ಡ್ ಮಜ್ಜ ಧಾತುವಿನಲ್ಲಿದ್ದು ಇದರ ಕಾರ್ಯ ಚಟುವಟಿಕೆಗಳನ್ನು ಪಿತ್ತ ದೋಷವು ನಿಯಂತ್ರಣ ಮಾಡಿ ಮನುಷ್ಯನ ದೇಹದ ಎಲ್ಲಾ ಮೆಟಬಾಲಿಕ್ ಪ್ರಕ್ರಿಯೆಗಳಿಗೆ ಕಾರಣವಾಗುತ್ತದೆ
ಆಯುರ್ವೇದದ ಪ್ರಕಾರ ಪಂಚಕರ್ಮ ವಾಮನ ದೇಹದಿಂದ ತ್ಯಾಜ್ಯ ವಸ್ತುಗಳು ಮತ್ತು ವಿಷಕಾರಿ ಅಂಶಗಳನ್ನು ಹೊರಹಾಕುವುದು. ಥೈರಾಯ್ಡ್ ರೋಗಿಗಳು ಅಗತ್ಯವಾಗಿ ಮಾಡಬೇಕಾದ ಕೆಲಸಗಳು ಏನೆಂದರೆ, ನಿಮ್ಮ ಥೈರಾಯ್ಡ್ ಮಟ್ಟಗಳನ್ನು ನಿಯಮಿತವಾಗಿ ಪರೀಕ್ಷಿಸಿ ಗಮನಿಸುತ್ತಾ ಇರ್ರಿ. ಪ್ರತಿದಿನ 4-5 ಲೀಟರ್ ನೀರಿನ ಸೇವನೆ ಥೈರಾಯ್ಡ್ ರೋಗಿಗಳಿಗೆ ಬಹಳಷ್ಟು ಅವಶ್ಯಕ. ಇದರಿಂದ ಥೈರಾಯ್ಡ್ ಗ್ರಂಥಿ ಚೆನ್ನಾಗಿ ಕೆಲಸ ಮಾಡಲು ಅನುವಾಗುತ್ತದೆ. ಜೊತೆಗೆ ದೇಹದ ವಿಷಕಾರಿ ಅಂಶಗಳು ಲಿವರ್ ಮತ್ತು ಮೂತ್ರಪಿಂಡಗಳಿಂದ ಹೊರಹೋಗುತ್ತವೆ. ಆಂಟಿ ಆಕ್ಸಿಡೆಂಟ್ ಅಂಶಗಳನ್ನು ಹೆಚ್ಚಾಗಿ ಹೊಂದಿದ ಆಹಾರಗಳನ್ನು ಸೇವನೆ ಮಾಡುವುದು ಅತ್ಯಗತ್ಯ. ಥೈರಾಯ್ಡ್ ಮಟ್ಟ ಸಾಮಾನ್ಯವಾಗಿ ಇರುವವರು ವಿಟಮಿನ್ ಡಿ ಅಂಶವನ್ನು ಹೊಂದಿದ ಆಹಾರಗಳು ಥೈರಾಯ್ಡ್ ರೋಗಿಗಳಿಗೆ ಬಹಳಷ್ಟು ಅವಶ್ಯಕ. ಹಸಿರು ಎಲೆ ತರಕಾರಿಗಳ ಸೇವನೆ ಥೈರಾಯ್ಡ್ ರೋಗಿಗಳ ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಒಂದಾಗಬೇಕು. ಥೈರಾಯ್ಡ್ ರೋಗಿಗಳು ಈ ಕೆಲಸಗಳನ್ನು ಎಂದಿಗೂ ಮಾಡಬಾರದು. ಥೈರಾಯ್ಡ್ ಕ್ಯಾನ್ಸರ್ ಈ ಹೆಸರು ಖತರ್ನಾಕ್ ಇದ್ದರೂ ಭಯಪಡಬೇಕಾಗಿಲ್ಲ. ಧೂಮಪಾನ, ಮದ್ಯಪಾನ, ತಂಬಾಕುಗಳಿಂದ ದೂರವಿರಿ. ಥೈರಾಯ್ಡ್ ರೋಗಿಗಳು ಧೂಮಪಾನ, ಮದ್ಯಪಾನ ಮತ್ತು ತಂಬಾಕು ಸೇವನೆಯಿಂದ ದೂರವಿರಬೇಕು. ಏಕೆಂದರೆ ಇವುಗಳು ಥೈರಾಯ್ಡ್ ಗ್ರಂಥಿಯ ಕಾರ್ಯ ಚಟುವಟಿಕೆಗಳನ್ನು ತಡೆಹಾಕುತ್ತವೆ. ಧೂಮಪಾನ ಸೇವನೆಯಿಂದ ಅಯೋಡಿನ್ ಅಂಶದ ಕೊರತೆ ಉಂಟಾಗುತ್ತದೆ. ಕಾರ್ಬೋಹೈಡ್ರೇಟ್, ಕೊಬ್ಬಿನ ಅಂಶ ಹೊಂದಿದ ಆಹಾರಗಳು ಮತ್ತು ಪ್ರೋಟೀನ್ ಯುಕ್ತ ಆಹಾರಗಳ ಸೇವನೆ ನಿಷಿದ್ಧ. ಸಕ್ಕರೆ ಅಂಶ ಮತ್ತು ಕಾಫಿ ಸೇವಿಸಬಾರದು. ಯಾವುದೇ ಕಾರಣಕ್ಕೂ ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಔಷಧಿ ತೆಗೆದುಕೊಳ್ಳಬಾರದು. ಆಹಾರ ಕ್ರಮ ಹೇಗಿರಬೇಕು? ಥೈರಾಯ್ಡ್ ಗ್ರಂಥಿಯ ಕಾರ್ಯನಿರ್ವಹಣೆ ಹೆಚ್ಚು ಅಥವಾ ಕಡಿಮೆಯಾಗಲು ನಮ್ಮ ಆಹಾರ ಪ್ರಮುಖ ಪಾತ್ರ ವಹಿಸುತ್ತದೆ. ಉದಾಹರಣೆಗೆ, ಇಡಿಯ ಧಾನ್ಯಗಳು, ಕೊಬ್ಬುಯುಕ್ತ ಮೀನು ಮತ್ತು ಡೈರಿ ಉತ್ಪನ್ನಗಳು ಮೊದಲಾದವು ಹೈಪೋಥೈರಾಯ್ಡಿಸಮ್ ತೊಂದರೆಯನ್ನು ಸರಿಪಡಿಸಬಲ್ಲವು. ಇದೇ ರೀತಿ ಒಮೇಗಾ-3 ಕೊಬ್ಬಿನ ಆಮ್ಲಯುಕ್ತ ಆಹಾರಗಳು ಹೈಪರ್ ಥೈರಾಯ್ಡಿಸಮ್ ಅನ್ನು ನೈಸರ್ಗಿಕವಾಗಿ ಗುಣಪಡಿಸಬಲ್ಲವು. ಹಾಗಾಗಿ ಒಂದು ವೇಳೆ ನಿಮಗೆ ಇವೆರಡರಲ್ಲಿ ಯಾವುದೇ ತೊಂದರೆ ಇದ್ದರೂ ಮುಂದೆ ನೋಡುವ ಆಹಾರಗಳನ್ನು ಸೇವಿಸುವ ಮೂಲಕ ಈ ತೊಂದರೆಗಳನ್ನು ನೈಸರ್ಗಿಕವಾಗಿ ಗುಣಪಡಿಸಲು ಸಾಧ್ಯವಾಗುತ್ತದೆ. ಬನ್ನಿ ನೋಡೋಣ. ಅಣಬೆ. ಥೈರಾಯ್ಡ್ ಗ್ರಂಥಿಯ ಕ್ಷಮತೆ ಏರುಪೇರಾಗಲು ದೇಹದಲ್ಲಿ ಸೆಲೆನಿಯಂ ಎಂಬ ಖನಿಜದ ಕೊರತೆ ಕಾರಣವಾಗಿದೆ. ಮೃದುವಾದ ಅಣಬೆಗಳಲ್ಲಿ ಉತ್ತಮ ಪ್ರಮಾಣದ ಸೆಲೆನಿಯಂ ಇದೆ. ಕೊಬ್ಬರಿ ಎಣ್ಣೆ, ಇದರಲ್ಲಿರುವ ಅವಶ್ಯಕ ಕೊಬ್ಬಿನ ಆಮ್ಲಗಳು ಸೇವನೆಯ ತಕ್ಷಣವೇ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತದೆ ಹಾಗೂ ಇದು ಥೈರಾಯ್ಡ್ ಕಾರ್ಯವನ್ನು ನಿಯಂತ್ರಿಸುತ್ತದೆ. ಬೆಳ್ಳುಳ್ಳಿ. ಸೆಲೆನಿಯಂ ಇರುವ ಇನ್ನೊಂದು ಆಹಾರವೆಂದರೆ ಬೆಳ್ಳುಳ್ಳಿ. ಇದೊಂದು ಮಸಾಲೆಯಾಗಿದ್ದು ಆರೋಗ್ಯವನ್ನು ವೃದ್ಧಿಸುವ ಜೊತೆಗೆ ಥೈರಾಯ್ಡ್ ಗ್ರಂಥಿಯ ಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಹಲಸಿನ ಹಣ್ಣು. ಹೆಚ್ಚಿನವರು ಹಲಸಿನ ಹಣ್ಣನ್ನು ತಿನ್ನಲು ಇಷ್ಟಪಡುತ್ತಾರೆ. ಈ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಜ್ಯಾಕ್ ಫ್ರೂಟ್ ಲಭ್ಯವಿದೆ. ಆದರೆ ಹಲಸಿನ ಹಣ್ಣಿನಲ್ಲೂ ಆರೋಗ್ಯಕಾರಿ ಪ್ರಯೋಜನಗಳಿವೆ ಎಂಬುದು ಅನೇಕರಿಗೆ ತಿಳಿದಿಲ್ಲ. ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಪ್ರಕಟವಾದ ವರದಿಯ ಪ್ರಕಾರ ಜ್ಯಾಕ್ ಫ್ರೂಟ್ನಲ್ಲಿ ಕಂಡುಬರುವ ಕಾಪರ್ ಅಂಶವು ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸಲು ಥೈರಾಯ್ಡ್ಗೆ ಸಹಾಯ ಮಾಡುತ್ತದೆ. ಇದಲ್ಲದೆ ಇದು ಹಾರ್ಮೋನುಗಳನ್ನು ಸೃಷ್ಟಿಸಲು ಮತ್ತು ಹೀರಿಕೊಳ್ಳಲು ಸಹ ಕೆಲಸ ಮಾಡುತ್ತದೆ. ಹೀಗಾಗಿ ಥೈರಾಯ್ಡ್ ಸಮಸ್ಯೆ ಇರುವವರು ಹಲಸಿನ ಹಣ್ಣು ಸೇವಿಸುವುದು ಉತ್ತಮ. ಶುಂಠಿ. ವೈದ್ಯರ ಪ್ರಕಾರ ಥೈರಾಯ್ಡ್ ಸಮಸ್ಯೆಗಳಲ್ಲಿ ಶುಂಠಿಯು ತುಂಬಾ ಪ್ರಯೋಜನಕಾರಿಯಾಗಿದೆ. ಶುಂಠಿಯಲ್ಲಿ ಪೊಟಾಷಿಯಂ, ಮೆಗ್ನೀಷಿಯಂ ಹೇರಳವಾಗಿ ಇರುತ್ತವೆ. ಅಯೋಡಿನ್ ಹೊಂದಿರುವ ಆಹಾರಗಳು. ನಿಮ್ಮ ಆಹಾರದಲ್ಲಿ ಅಯೋಡಿನ್ ಅನ್ನು ಸೇರಿಸುವ ಮೂಲಕ ಥೈರಾಯ್ಡ್ ಕಾರ್ಯವು ಸರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ನಿಮ್ಮ ದೈನಂದಿನ ಆಹಾರದಲ್ಲಿ ಸಮುದ್ರ ಆಹಾರಗಳು, ಎಲೆಕೋಸು, ಕ್ಯಾರೆಟ್ ಮುಂತಾದವುಗಳನ್ನು ತಿನ್ನಲು ಮರೆಯದಿರಿ. ಗರ್ಭಿಣಿಯರಿಗೆ ಥೈರಾಯ್ಡ್ ಬಯಬೇಕಾಗಿಲ್ಲ. ಹೆರಿಗೆ ಸಂದರ್ಭದಲ್ಲಿ ಡಯಾಬಿಟಿಸ್ ನಂತರ ಅತಿ ಹೆಚ್ಚು ಕಾಣಿಸಿಕೊಳ್ಳುವುದು ಥೈರಾಯ್ಡ್. ಇದು ದೀರ್ಘಾವಧಿವರೆಗೆ ಫರ್ಟಿಲಿಟಿ ಸಮಸ್ಯೆಗಳಿಗೆ ಕಾರಣವಾಗಿರುತ್ತದೆ. ಹೈಪೋಥೈರಾಯ್ಡಿಸಮ್, ಓವರ್ ಆಕ್ಟಿವ್ ಥೈರಾಯ್ಡ್ ಮತ್ತು ಹೈಪೋಥೈರಾಯ್ಡಿಸಮ್, ಅಂಡರ್ ಆಕ್ಟಿವ್ ಥೈರಾಯ್ಡ್,
ಕಾಮಸಕ್ತಿಯನ್ನು ಕಳೆದುಕೊಳ್ಳುವುದು ಮತ್ತು ಅನಿಯಮಿತ ಪೀರಿಯಡ್ಸ್ನಂತಹ ಸಮಸ್ಯೆಗಳಿಗೆ ಕಾರಣವಾಗಬಲ್ಲದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಮೂಲಕ ನಿಮಗೆ ಏನಾದರೂ ಉಪಯೋಗ ಆಗಿದ್ರೆ ದಯವಿಟ್ಟು ನಮಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಟಾಟಾ.